ಬದುಕಿನ ಪುಟಗಳಲ್ಲಿ ಕನ್ನಡ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್ ಅಂಕೋಲಾ. ಜೀವನದಲ್ಲಿ ನಾವು ಮಾಡುವ ಯಾವುದೇ ನಿರ್ಲಕ್ಷ್ಯವು ನಮ್ಮ ಬದುಕಿನ ಪುಟಗಳಲ್ಲಿ ಅಚ್ಚಳಿದೆ ನಿಲ್ಲುವ ಘಟನೆಯಾಗಬಹುದು. ಪುಟ್ಟ ಮಗುವೊಂದು ಅಪಾಯದಲ್ಲಿ ಸಿಲುಕಿದಾಗ ವಿವೇಚನೆಯಿಂದ ಆ ಮಗುವನ್ನು ಅಪಾಯದಿಂದ ಪಾರು ಮಾಡಿದ ಬುದ್ಧಿವಂತ ಹುಡುಗಿಯ ಒಂದು ಕಿರುಕವನ. ಪುಟ್ಟ ಮಕ್ಕಳಿರುವ ಸುಂದರ ಕುಟುಂಬದಲ್ಲಿ ಸಾಧ್ಯವಾದಷ್ಟು ಜಾಗೃತಿ ವಹಿಸಬೇಕೆಂಬುದೇ ಈ ನನ್ನ ಕವನದ ಸಂದೇಶ. ನಮಸ್ಕಾರ, ನನ್ನ ಕವನ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಬದುಕಿನ ಪುಟಗಳಲ್ಲಿ. ಈ ನನ್ನ ಕವನ ವಾಚನ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ದಿನಪತ್ರಿಕೆಯೊಂದರಲ್ಲಿ ಬಂದ ನೈಜ ಘಟನೆಯಿಂದ ಪ್ರೇರಿತಗೊಂಡು ಬರೆದ ಕವಿಯ ಅನುಭವದ ಕವನವಿದು. ಈ ನನ್ನ ಕವನದ ಬಾಲೆಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಕವನ ವಾಚನವನ್ನು ಮುಂದುವರಿಸುತ್ತಿದ್ದೇನೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹಿಸಿ ಸ್ನೇಹಿತರೆ. ಈ ನನ್ನ ಕವನವು ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಗಳಿಗೆ ಸಂಬಂಧಿಸಿದ್ದಾಗಿರುವುದಿಲ್ಲ. ಇದು ಕವಿಯ ಕಲ್ಪನೆಯ ನೈಜ ಕವನವಾಗಿದೆ. ಬದುಕಿನ ಪುಟಗಳಲ್ಲಿ ಅದು ಉರಿ ಬಿಸಿಲ ಮಠ ಮಧ್ಯಾಹ್ನ, ಅದು ಉರಿ ಬಿಸಿಲ ಮಠ ಮಧ್ಯಾಹ್ನ, ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನ. ಅದು ಉರಿ ಬಿಸಿಲ ಮಠ ಮಧ್ಯಾಹ್ನ, ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನ. ಅದು ಮಲೆನಾಡ ಸೊಬಗಿನ ಸಿರಿ, ಅದು ಮಲೆನಾಡ ಸೊಬಗಿನ ಸಿರಿ, ಮನೆಗಳು ಮನತುಂಬಿ ಬಾಳುತ್ತಿದ್ದ ಐಸಿರಿ. ಅದು ಮಲೆನಾಡ ಸೊಬಗಿನ ಐಸಿರಿ, ಮನೆಗಳು ಮನತುಂಬಿ ಬಾಳುತ್ತಿದ್ದ ಐಸಿರಿ. ಪತಿ ಪತ್ನಿಯರು ಲೋಕಾಭಿರಾಮವಾಗಿ ಮಾತಾಡುತ್ತಿದ್ದರು ಹೊಳಗೆ ಕುರಿತು ಸುಮ್ಮನೆ. ಪತಿ ಪತ್ನಿಯರು ಲೋಕಾಭಿರಾಮವಾಗಿ ಕುಳಿತು ಮಾತಾಡುತ್ತಿದ್ದರು ಹೊರಗಡೆ ಸುಮ್ಮನೆ. ಮನೆಯೊಳಗಿನ ಜ್ಞಾನವೇ ಇರಲಿಲ್ಲ ಬಣ್ಣದ ಮಾತುಗಳ ರಭಸದಲ್ಲಿ. ಮನೆಯೊಳಗಿನ ಜ್ಞಾನವೇ ಇರಲಿಲ್ಲ ಬಣ್ಣದ ಮಾತುಗಳ ರಭಸದಲ್ಲಿ. ಒಳಗಡೆ 2 ವರ್ಷದ ಮಗು ಆಟವಾಡುತ್ತಿತ್ತು ತನ್ನದೇ ಲೋಕದಲ್ಲಿ. ಒಳಗಡೆ 2 ವರ್ಷದ ಮಗು ಆಟವಾಡುತ್ತಿತ್ತು ತನ್ನದೇ ಲೋಕದಲ್ಲಿ. ಮಾತನಾಡುವ ಈ ಗಂಡ ಹೆಂಡತಿ ತಮ್ಮದೇ ಲೋಕದಲ್ಲಿ ಮುಳುಗಿ ಏಳುತ್ತಿದ್ದರು. ಒಳಗಡೆ 2 ವರ್ಷದ ಮಗು ಆಟವಾಡುತ್ತಿತ್ತು ತನ್ನದೇ ಲೋಕದಲ್ಲಿ. ಮಾತನಾಡುವ ಈ ಗಂಡ ಹೆಂಡತಿ ತಮ್ಮದೇ ಲೋಕದಲ್ಲಿ ಮುಳುಗೇಳುತ್ತಿದ್ದರು. ಒಳಗಡೆ ಇರುವ ಮಗುವಿಗೆ ಹೊಟ್ಟೆ ತುಂಬಿದೆ ಆಟವಾಡುತ್ತಿದೆ ಎಂದುಕೊಂಡರು. ಒಳಗಡೆ ಇರುವ ಮಗುವಿಗೆ ಹೊಟ್ಟೆ ತುಂಬಿದೆ ಆಟವಾಡುತ್ತಿದೆ ಎಂದುಕೊಂಡರು. ಕಿಲಿಕಿಲ ಎಂದು ಚಿಲಿಪಿಲಿ ನಗುತ್ತಾ ಆಟವಾಡುತ್ತಿರುವ ಆ ಮಗು, ಕಿಲಿಕಿಲ ಎಂದು ನಗುತ್ತಾ ಚಿಲಿಪಿಲಿ ನಗುತ್ತಾ ಆಟವಾಡುತ್ತಿದ್ದ ಆ ಮಗು. ಒಮ್ಮೆಲೆ ನಗುವೆ ಮಾಯವಾಯಿತು. ಮಗು ಕೂಗುತ್ತಿತ್ತು ಕಂಗಾಲಿನ ಕೂಗು. ಕಿಲಕಿಲ ಎಂದು ಚಿಲಿಪಿಲಿ ನಗುತ್ತಾ ಆಡುತ್ತಿದ್ದ ಆ ಪುಟ್ಟ ಮಗು. ಒಮ್ಮೆಲೆ ನಗುವೆ ಮಾಯವಾಯಿತು. ಮಗು ಕೂಗುತ್ತಿತ್ತು ಕಂಗಾಲಿನ ಕೂಗು. ಮಾತುಗಳ ಪ್ರಪಂಚಕ್ಕೆ ಯಾವ ಪರಿಯೂ ಇರುವುದಿಲ್ಲ. ಈ ಗಂಡ ಹೆಂಡತಿಯ ಮಗುವ ಕೂಗು ಕೇಳಿ ದೌಡಾಯಿಸಿದರು. ಅಯ್ಯೋ, ಮಗು ಕಾಣುವುದಿಲ್ಲ. ಈ ಗಂಡ ಹೆಂಡತಿ ಪುಟ್ಟ ಮಗುವಿನ ಮಾತು ಕೇಳಿ ದೌಡಾಯಿಸಿದರು. ಅಯ್ಯೋ, ಮಗು ಕಾಣುವುದಿಲ್ಲ. ಹಾಗೆ ಆಟವಾಡುತ್ತಿದ್ದ ಆ ಮಗು, ಆ ಪುಟ್ಟ ಮಗು ಕೋಣೆಯೊಳಗೆ ಬಂದಿಯಾಗಿರಲು. ಹಾಗೆ ಆಟವಾಡುತ್ತಿದ್ದ ಆ ಮಗು, ಆ ಪುಟ್ಟ ಮಗು ಆ ಕೋಣೆಯೊಳಗೆ ಬಂದಿಯಾಗಿರಲು. ಆಡುತ್ತಾ ತೆವಳುತ್ತಾ ಆಟಕ್ಕೆಂದು ಕದವ ಹಾಕಿದವಳು ಕೆಳಗಡೆ ಇದ್ದ ಬಾಗಿಲ ಚಿಲಕವನ್ನು ಹಾಕಿದ್ದಳು. ಹಾಗೆ ಆಟವಾಡುತ್ತಿದ್ದ ಆ ಮಗು ಆ ಪುಟ್ಟ ಕೋಣೆಯೊಳಗೆ ಬಂದಿಯಾಗಿರಲು. ಆಡುತ್ತಾ ತೆವಳುತ್ತಾ ಆಟಕ್ಕೆಂದು ಕದವ ಹಾಕಿದ ಆ ಮಗು ಕೆಳಗಡೆ ಇದ್ದ ಬಾಗಿಲನ ಚಿಲಕವ ಹಾಕಿದ್ದಳು. ಸಮಯದ ಗತಿ ಯಾರಿಗೋಸ್ಕರೂ ನಿಲ್ಲುವುದಿಲ್ಲ ಸ್ನೇಹಿತರೆ. ತಮ್ಮ ತಪ್ಪಿನ ಅರಿವಾಗಿ ಕದ ಎಷ್ಟೇ ಬಡಿದರೂ ತೆಗೆಯದಾಯಿತು ಆ ಮಗು ಒಳಗೆ ಸಿಕ್ಕರೆ. ಸಮಯದ ಗತಿ ಯಾರಿಗೋಸ್ಕರೂ ನಿಲ್ಲುವುದಿಲ್ಲ ಸ್ನೇಹಿತರೆ. ತಮ್ಮ ತಪ್ಪಿನ ಅರಿವಾಗಿ ಕದ ಎಷ್ಟೇ ಬಡಿದರೂ ತೆರೆಯದಾಯಿತು ಮಗು ಒಳಗೆ ಸಿಕ್ಕರೆ. ಮುಗಿನ ಮುಟ್ಟಿದ ಆಕ್ರಂದನ ಈ ಗಂಡ ಹೆಂಡತಿಯದಾದರೆ ಮಗು ಒಳಗಡೆ ಹೆದರಿ ಗಡಗಡೆ ನಡುಗುತ್ತಿತ್ತು, ಬೊಬ್ಬೆ ಹೊಡೆಯುತ್ತಿತ್ತು. ಮುಗಿಲು ಮುಟ್ಟುವ ಆಕ್ರಂದನ ಈ ಗಂಡ ಹೆಂಡತಿಯದಾದರೆ ಮಗು ಒಳಗೆ ಹೆದರಿ ಗಡಗಡೆ ನಡುಗುತ್ತಿತ್ತು, ಬೊಬ್ಬೆ ಹೊಡೆಯುತ್ತಿತ್ತು. ಇವರ ಬೊಬ್ಬೆಯ ಕೇಳಿ ಅಕ್ಕಪಕ್ಕದ ಜನ ಬಂದು ಸೇರಿರಲು. ಎಲ್ಲರೂ ಏನು ಮಾಡಬೇಕೆಂದು ಬೇರೆ ಬೇರೆ ಉಪಾಯಗಳ ಯೋಚಿಸುತ್ತಿರಲು. ಇವರ ಬೊಬ್ಬೆಯ ಕೇಳಿ ಅಕ್ಕಪಕ್ಕದ ಜನ ಬಂದು ಸೇರಿರಲು. ಎಲ್ಲರೂ ಏನು ಮಾಡಬೇಕೆಂದು ಬೇರೆ ಬೇರೆ ಉಪಾಯಗಳ ಯೋಚಿಸುತ್ತಿರಲು. ಕೆಲವರು ಕದ ಹೊಡೆಯುವನ ಜೊತೆಗೆ ಬರುವ ಜನರ ದಾರಿ ಕಾಯುತ್ತಿರಲು.
ಕೆಲವರು ಕದ ಒಡೆಯುವವನ ಜೊತೆಗೆ ಬರುವವರ ದಾರಿ ಕಾಯುತ್ತಿರಲು, ಈಗಿರುವ ದಾರಿಯೊಂದೇ ಕದ ಒಡೆಯುವುದೇ ಎಂದು ಕೈಕಟ್ಟಿ ಕುಳಿತಿರಲು, ಕಣ್ಣು ಮೇಲೆ ನೋಡಿ ಪಿಳಿಪಿಳಿ ಎನ್ನುತ್ತಿರಲು. ಕೆಲವರು ಕದ ಒಡೆಯುವವನ ಜೊತೆ ಬರುವ ಜನರ ದಾರಿ ಕಾಯುತ್ತಿದ್ದರೆ, ಈಗಿರುವ ದಾರಿಯೊಂದೇ ಕದ ಒಡೆಯುವುದು ಎಂದು ಕೈ ಕಟ್ಟಿ ಕುಳಿತಿರಲು, ಕಣ್ಣು ಮೇಲೆ ಕೆಳಗೆ ನೋಡಿ ಪಿಳಿಪಿಳಿ ಎನ್ನುತ್ತಿರಲು. ಆ ಹುಡುಗಿ ಆಗ ತಾನೇ ಕಾಲೇಜು ಮುಗಿಸಿ ಮನೆಗೆ ಬಂದಿದ್ದಳೇನೋ, ಆ ಹುಡುಗಿ ಆಗ ತಾನೇ ಕಾಲೇಜು ಮುಗಿಸಿ ಮನೆಗೆ ಬಂದಿದ್ದಳೇನೋ, ಊಟ ಮಾಡುವ ಸಮಯ ಊಟ ಹಾಕುವ ಅಮ್ಮ ಎಲ್ಲಿ ಹೇಳೋ ಏನೋ. ಆ ಹುಡುಗಿ ಆಗ ತಾನೇ ಕಾಲೇಜು ಮುಗಿಸಿ ಮನೆಗೆ ಬಂದಿದ್ದಳೇನೋ, ಊಟ ಮಾಡುವ ಸಮಯ ಊಟ ಹಾಕುವ ಅಮ್ಮ ಎಲ್ಲಿ ಹೇಳೋ ಏನೋ. ಹೊರಗಡೆ ಬಂದು ನೋಡಲು ಕಿಕ್ಕಿರಿ ತುಂಬಿರುವ ಅಕ್ಕಪಕ್ಕದ ಜನ, ಹೊರಗಡೆ ಬಂದು ನೋಡಲು ಕಿಕ್ಕಿರಿ ತುಂಬಿರುವ ಅಕ್ಕಪಕ್ಕದ ಜನ. ಏನಾಯಿತು ಎಂದು ಅರಿಯುವ ಹೊತ್ತಿಗೆ ಗಾಬರಿಸಿತ್ತು ಅವಳ ಮನ. ಹೊರಗಡೆ ಬಂದು ನೋಡಲು ಕಿಕ್ಕಿರಿದು ತುಂಬಿರುವ ಅಕ್ಕಪಕ್ಕದ ಜನ. ಏನಾಯಿತು ಎಂದು ಅರಿಯುವ ಹೊತ್ತಿಗೆ ಗಾಬರಿಸಿತ್ತು ಅವಳ ಮನ. ಎಲ್ಲರೂ ಅನ್ನುತ್ತಿದ್ದರು ಈಗ ಅವ ಬರುವ ಇವ ಬರುವ, ಎಲ್ಲರೂ ಅನ್ನುತ್ತಿದ್ದರು ಈಗ ಅವ ಬರುವ ಇವ ಬರುವ. ಪಾಪದ ಪುಟ್ಟ ಮಗು ಚೀರಿ ಬೆವರಿನ ಸ್ನಾನ ಮಾಡುತ್ತಿರಲು. ತಡ ಮಾಡಲಿಲ್ಲ ಈ ಬಂದ ಹುಡುಗಿ, ಮನಸ ಕಲ್ಲು ಮಾಡಿ ಅಮ್ಮನ ಜೊತೆ ಹೊರಟಳು ಏಣಿ ಕೊಕ್ಕೆಯ ತರಳು. ತಡ ಮಾಡಲಿಲ್ಲ ಈ ಬಂದ ಹುಡುಗಿ, ಮನಸ ಕಲ್ಲು ಮಾಡಿ ಅಮ್ಮನ ಜೊತೆ ಹೊರಟಳು ಏಣಿ ಕೊಕ್ಕೆಯ ತರಳು. ಅಕ್ಷರಗಳಲ್ಲಿ ಬರೆದಷ್ಟು ಸುಲಭವಲ್ಲ ಈ ಧೈರ್ಯದ ಸಾಲುಗಳು, ಅಕ್ಷರಗಳಲ್ಲಿ ಬರೆದಷ್ಟು ಸುಲಭವಲ್ಲ ಈ ಧೈರ್ಯದ ಸಾಲುಗಳು. ಏಣಿ ತಂದ ಹುಡುಗಿ ಮನೆಯ ಹಿಂಬದಿಯ ಮೇಲೆ ಹತ್ತಿರಲು. ಅಕ್ಷರಗಳಲ್ಲಿ ಬರೆದಷ್ಟು ಸುಲಭವಲ್ಲ ಈ ಧೈರ್ಯದ ಸಾಲುಗಳು. ಏಣಿ ತಂದ ಹುಡುಗಿ ಮನೆಯ ಹಿಂಬದಿಯ ಮೇಲೆ ಏಣಿ ಹಾಕಿ ಹತ್ತಿರಲು. ಎಲ್ಲರೂ ಆ ಹುಡುಗಿಯ ಮುಖವನ್ನೇ ನೋಡುತ್ತಿರಲು, ಎಲ್ಲರೂ ಆ ಹುಡುಗಿಯ ಮುಖವನ್ನೇ ಗಾಬರಿಯಿಂದ ನೋಡುತ್ತಿರಲು. ಏಣಿ ಇಡಲಾರದ ಜಾಗದಲ್ಲಿ ಏಣಿ ಇಟ್ಟು ಆ ಹುಡುಗಿ ಹತ್ತುತ್ತಿರಲು. ಎಲ್ಲರೂ ಆ ಹುಡುಗಿಯ ಮುಖವನ್ನೇ ಗಾಬರಿಯಿಂದ ನೋಡುತ್ತಿರಲು. ಏಣಿ ಇಡಲಾಗದ ಜಾಗದಲ್ಲಿ ಆ ಏಣಿ ಇಟ್ಟು ಆ ಹುಡುಗಿ ಮೇಲೆ ಹತ್ತುತ್ತಿರಲು. ಅಲ್ಲೊಂದು ಕಿಟಕಿ ಇತ್ತು, ಅದು ದೂಡಿ ಒಡೆದು ತೆಗೆದಾಯಿತು. ಅಲ್ಲೊಂದು ಕಿಟಕಿ ಇತ್ತು, ಅದು ದೂಡಿ ಒಡೆದು ತೆಗೆದಾಯಿತು. ಎಲ್ಲರೂ ಮೆಚ್ಚೋರೆ ಶಭಾಷ್ ಹುಡುಗಿ ಇದೇನಾಯಿತು. ಅಲ್ಲೊಂದು ಕಿಟಕಿ ಇತ್ತು, ಅದು ದೂಡಿ ಒಡೆದು ತೆಗೆದಾಯಿತು. ಎಲ್ಲರೂ ಮೆಚ್ಚೋರೆ ಶಭಾಷ್ ಹುಡುಗಿ ಇದೇನಾಯಿತು. ತೆರೆದ ಕಿಟಕಿಯಲ್ಲಿ ಉದ್ದದ ಕೊಕ್ಕೆಯನ್ನು ಇಟ್ಟಿ, ತೆರೆದ ಕಿಟಕಿಯಲ್ಲಿ ಉದ್ದದ ಕೊಕ್ಕೆಯನ್ನು ಇಟ್ಟಿ, ಉದ್ದದ ಕೊಕ್ಕೆಗೊಂದು ದಂಟನು ಕಟ್ಟಿ. ತೆರೆದ ಕಿಟಕಿಯಲ್ಲಿ ಉದ್ದದ ಕೊಕ್ಕೆಯನ್ನು ಇಟ್ಟಿ, ಉದ್ದ ಕೊಕ್ಕೆಗೊಂದು ದಂಟನು ಕಟ್ಟಿ. ಹೆದರದೆ ಕೆಳಗೆ ಬೀಳುವ ಯಾವುದೇ ಭಯವಿಲ್ಲದೆ, ಹೆದರದೆ ಕೆಳಗೆ ಬೀಳುವ ಯಾವುದೇ ಭಯವಿಲ್ಲದೆ, ಏಣಿ ಹತ್ತಿ ಕೊಕ್ಕೆಯನ್ನು ಕಿಟಕಿಯಿಂದ ದೂಡಿ, ಏಣಿ ಹತ್ತಿ ಕೊಕ್ಕೆಯನ್ನು ಕಿಟಕಿಯಿಂದ ದೂಡಿ, ಮುಚ್ಚಿದ ಬಾಗಿಲ ಚಿಲಕವನ್ನು ತೆರೆಯಲಿಲ್ಲವೇ. ಏಣಿ ಹತ್ತಿ ಆ ಹುಡುಗಿ ಕೊಕ್ಕೆಯನ್ನು ಕಿಟಕಿಯಿಂದ ದೂಡಿ, ಮುಚ್ಚಿದ ಬಾಗಿಲ ಚಿಲಕವನ್ನು ತೆರೆಯಲಿಲ್ಲವೇ. ಸ್ವರ್ಗದ ಬಾಗಿಲು ತೆರೆದಂತಾಯಿತು ಆ ಗಂಡ ಹೆಂಡತಿಗೆ, ಸ್ವರ್ಗದ ಬಾಗಿಲು ತೆರೆದಂತಾಯಿತು ಆ ಗಂಡ ಹೆಂಡತಿಗೆ. ಓಡಿ ಹೋಗಿ ತಮ್ಮ ಮಗುವ ತಬ್ಬಿ ಹಾಕಿಕೊಂಡರು ತಮ್ಮ ಮಡಿಲಿಗೆ. ಸ್ವರ್ಗದ ಬಾಗಿಲು ತೆರೆದಂತಾಯಿತು ಆ ಗಂಡ ಹೆಂಡತಿಗೆ, ಓಡಿ ಹೋಗಿ ಮಗುವ ತಬ್ಬಿ ಹಾಕಿಕೊಂಡರು ತಮ್ಮ ಮಡಿಲಿಗೆ. ಸಂದರ್ಭ ಬಂದಾಗ ಗಂಡು ಹೆಣ್ಣೆಂಬ ಭೇದ ಭಾವವಿಲ್ಲ, ಸಂದರ್ಭ ಬಂದಾಗ ಗಂಡು ಹೆಣ್ಣು ಎಂಬ ಭೇದ ಭಾವವಿಲ್ಲ. ಆ ಹುಡುಗಿ ಹೆದರದೆ ಮೇಲೆ ಹತ್ತಿ ಮಗುವ ಉಳಿಸಿದ ಸಾಹಸ ಎಲ್ಲರ ಕಣ್ಣಂಚಿನಲ್ಲಿ ಆ ಕ್ಷಣ ನೀರು ಬಂದಿತಲ್ಲ. ಸಂದರ್ಭ ಬಂದಾಗ ಗಂಡು ಹೆಣ್ಣು ಎಂಬ ಭೇದ ಭಾವವಿಲ್ಲ. ಆ ಹುಡುಗಿ ಹೆದರದೆ ಮೇಲೆ ಹತ್ತಿ ಮಗುವ ಉಳಿಸಿದ ಸಾಹಸ ಎಲ್ಲರ ಕಣ್ಣಂಚಿನಲ್ಲಿ ಆ ಕ್ಷಣ ನೀರು ಬಂದಿತಲ್ಲ. ತನ್ನ ಜೀವದ ಹಂಗು ತೆರೆದು ಮಗುವ ಉಳಿಸಿದ ಧೈರ್ಯವಂತೆ, ತನ್ನ ಜೀವದ ಹಂಗು ತೆರೆದು ಮಗುವ ಉಳಿಸಿದ ಧೈರ್ಯವಂತೆ. ಎಲ್ಲವೂ ಮುಗಿದಾಗ ಎಲ್ಲರೂ ಬಂದಿದ್ದರು ಹಾಗೂ ಏನೂ ಬೇಡವಂತೆ. ತನ್ನ ಜೀವದ ಹಂಗು ತೆರೆದು ಮಗುವ ಉಳಿಸಿದ ಧೈರ್ಯವಂತೆ. ಎಲ್ಲವೂ ಮುಗಿದಾಗ ಎಲ್ಲರೂ ಬಂದಿದ್ದರು ಹಾಗೂ ಏನೂ ಬೇಡವಂತೆ. ಒಂದು ಕ್ಷಣ ಚಪ್ಪಾಳೆ ಈ ಕಲ್ಲು ಮನಸ್ಸಿನ ಹುಡುಗಿಗೆ, ಒಂದು ಕ್ಷಣ ಚಪ್ಪಾಳೆ ಈ ಕಲ್ಲು ಮನಸ್ಸಿನ ಹುಡುಗಿಗೆ. ಬದುಕಿನ ಹಂಗಿಲ್ಲದೆ ಎಲ್ಲರೆದುರು ಮೇಲೆ ಹತ್ತಿ ಪುಟ್ಟ ಜೀವವ ಕಾಪಾಡಿದ ಈ ಸಾಸಿಗೆ. ಒಂದು ಕ್ಷಣ ಚಪ್ಪಾಳೆ ಈ ಕಲ್ಲು ಮನಸ್ಸಿನ ಹುಡುಗಿಗೆ, ಬದುಕಿನ ಹಂಗಿಲ್ಲದೆ ಎಲ್ಲರೆದುರು ಮೇಲೆ ಹತ್ತಿ ಪುಟ್ಟ ಜೀವವ ಕಾಪಾಡಿದ ಈ ಸಾಸಿಗೆ. ಈ ಕವಿ ಹೃದಯದ ವಂದನೆಗಳು, ಅಭಿನಂದನೆಗಳು ನಿನ್ನ ಬದುಕಿನ ಧೈರ್ಯವಂತಿಕೆಗೆ. ಈ ಕವಿ ಹೃದಯದ ವಂದನೆಗಳು, ಅಭಿನಂದನೆಗಳು ನಿನ್ನ ಬದುಕಿನ ಧೈರ್ಯವಂತಿಕೆಗೆ. ಬರುವ ದಿನಗಳು ನಿನ್ನದಾಗಲಿ, ನಿನ್ನ ಜೀವನದ ಪುಟಗಳು ಸುವರ್ಣಾಕ್ಷರಗಳಿಂದ ಬರೆದಿಡಲಿ. ಬರುವ ದಿನಗಳು ನಿನ್ನದಾಗಲಿ, ನಿನ್ನ ಜೀವನದ ಪುಟಗಳು ಸುವರ್ಣಾಕ್ಷರಗಳಿಂದ ಬರೆದಿಡಲಿ. ನಿನ್ನ ಬದುಕಿನ ಪುಟಗಳಲ್ಲಿ ನಿನ್ನ ಬದುಕಿನ ಪುಟ ಧೈರ್ಯ ಜಗಕ್ಕೆ ಪ್ರೇರಣೆಯಾಗಲಿ. ನಿನ್ನ ಬದುಕಿನ ಪುಟ ಧೈರ್ಯ ಜಗಕ್ಕೆ ಪ್ರೇರಣೆಯಾಗಲಿ.
ಬದುಕಿನ ಪುಟಗಳಲ್ಲಿ ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನ ಮನೆ ವಂದನೆಗಳು, ನಮಸ್ಕಾರ.